ನೊಂದ ಮನಸ್ಸಿಗೆ ಬಂದ ಕವನಗಳು, ಕನ್ನಡ ಕವನಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ಎಲ್ಲರಿಗೂ. ಯಾರ್ಯಾರು ವಿಡಿಯೋನ ನೋಡ್ತಾ ಇದ್ದಾರಾ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮನಸ್ಸು ಕಣ್ಣಿಗೆ ಹೇಳುತ್ತೆ, ಜಾಸ್ತಿ ಅಳಬೇಡ ನೀನು, ನನಗೆ ತುಂಬ ನೋವಾಗುತ್ತೆ ಅಂತ. ಆದರೆ ಕಣ್ಣು ಹೇಳುತ್ತೆ, ನೀನು ಜಾಸ್ತಿ ಯಾರನ್ನ ಹಚ್ಕೋಬೇಡ, ನನಗೆ ಅಳು ಬರುತ್ತೆ ಅಂತ. ಒಬ್ಬ ವ್ಯಕ್ತಿಯ ನಗುವನ್ನು ನೋಡಿ ಹುಚ್ಚನೆಂದು ಭಾವಿಸಿಬಿಡಿ. ಆ ನಗುವಿನ ಹಿಂದೆ ಇಳಿಕೊಳ್ಳಲಾಗದಂಥ ಸಾವಿರ ನಗು ಇರುತ್ತದೆ. ಅಂದು ನನ್ನ ಸಂತೋಷಕ್ಕೆ ಕಾರಣನೂ ನೀನೇ ಆಗಿದ್ದೆ, ಇಂದು ನನ್ನ ಕಣ್ಣೀರಿಗೆ ಕಾರಣನೂ ನೀನೇ ಆಗಿದ್ದೀಯ. ನಿಂಗೆ ನಾನು ಏನಲ್ಲ, ಬಟ್ ನನಗೆ ನೀನೇ ಎಲ್ಲ. ಕೆಲವೊಮ್ಮೆ ಎಷ್ಟೇ ದುಃಖ ಇದ್ರೂ ಅಳುವ ಸ್ವತಂತ್ರ ಇರುವುದಿಲ್ಲ. ಕಣ್ಣಿಂದ ನೋಡಿ ನಿನ್ನನ್ನು ಇಷ್ಟಪಟ್ಟಿಲ್ಲ, ಮನಸ್ಸಿನಿಂದ ನೋಡಿ ನಿನ್ನ ಇಷ್ಟಪಟ್ಟಿದ್ದು, ಅದಕ್ಕೆ ನಿನ್ನನ್ನು ಮರೆಯಲಾಗುತ್ತಿಲ್ಲ. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಪ್ರೀತಿ ಎಂದರೆ ಕೆಲವರಿಗೆ ಅನುಮಾನ, ಕೆಲವರಿಗೆ ಅದು ಸಂಬಂಧ, ಇನ್ನು ಕೆಲವರಿಗೆ ಅದು ಸೆಂಟಿಮೆಂಟ್. ಆದರೆ ನನಗೆ ಅದು ಒಂದು ಪುಟ್ಟ ಜಗತ್ತು. ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕಣ್ಣೀರು ಮತ್ತು ಕೋಪ. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವರಿಗೆ ನಿಮ್ಮ ಭಾವನೆಗಳು ಎಂದೂ ಅರ್ಥವಾಗುವುದಿಲ್ಲ. ಒಬ್ಬರ ಮನ ನೋಯಿಸಲು ನಿಮಿಷ ಸಾಕು, ಆದರೆ ಆ ನೊಂದ ಮನಸ್ಸನ್ನು ಸರಿಪಡಿಸಲು ವರ್ಷಗಳೇ ಬೇಕು. ಭಾವನೆಗಳಿಗೆ ಬೆಲೆಯೇ ಇಲ್ಲದ ಜಗದಲ್ಲಿ ಭಾವನೆಗಳಿಗೆ ಸ್ಪಂದಿಸುವ ಜೀವ ಹೊಂದಿದ್ದರೆ ಎಂದಿಗೂ ಕಳೆದುಕೊಳ್ಳಬೇಡಿ. ನಿನ್ನನ್ನು ನಿನ್ನ ಪಾಡಿಗೆ ಇರೋದಕ್ಕೆ ಬಿಟ್ಟಿದ್ದೀನಿ ಅಂತ ಅಂದರೆ ನಿನ್ನ ಮೇಲಿರೋ ಪ್ರೀತಿ ಕಡಿಮೆ ಆಗಿದೆ ಅಂತಲ್ಲ, ನನ್ನ ಅತಿಯಾದ ಪ್ರೀತಿ ನಿನಗೆ ಹಿಂಸೆ ಆಗಬಾರದು ಅಂತ ಅಷ್ಟೇ. ಸಂಬಂಧ ನೋವು ಹಂಚಿಕೊಳ್ಳುವ ಥರ ಇರಬೇಕೇ ಹೊರತು ನೋವನ್ನು ಹೆಚ್ಚಿಸುವ ಥರ ಇರಬಾರ್ದು. ಒಂದರ್ಥ ಆಯಿತು, ಪಡೆದುಕೊಳ್ಳುವುದೇ ಕಷ್ಟ ಎಂದುಕೊಂಡಿದ್ದೆ, ಆದರೆ ಪಡೆದುಕೊಂಡ ಮೇಲೆ ಗೊತ್ತಾಯಿತು ಉಳಿಸಿಕೊಳ್ಳೋದು ಇನ್ನೂ ಕಷ್ಟ ಅಂತ. ಈ ಫೀಲಿಂಗ್ ಕವನಗಳನ್ನು ಕೇಳಿದ್ರಲ್ಲ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್.